ಅರೆಸ್ಟ್ ಮಾಡಿಸುತ್ತೇನೆ ಎಂದ ಡಿಸಿಎಂ. ಕಾಂಗ್ರೆಸ್ ವಿರುದ್ಧ ಕಾಂಗ್ರೆಸ್, ಡಿಸಿಎಂ ಗುಡುಗಿದ್ದು ಯಾರ ಮೇಲೆ? ಇಂದು ಬೆಳ್ಳಂಬೆಳಗ್ಗೆ ವಿಧಾನಸೌಧದ ಸಭಾಂಗಣಕ್ಕೆ ಬಂದಿದ್ದಂತಹ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾದ ನಲ್ಪಾಡ್ ಅವರ ಮೇಲೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಗುಡುಗಿದ್ದಾರೆ. ಅದ್ಯಾರು ಫ್ಲೆಕ್ಸ್ ಹಾಕ್ಸಿದಾರಂತೆ, ಅವರ ವಿರುದ್ಧ ಕೇಸ್ ಹಾಕಿಸ್ತೀನಿ, ಅವರನ್ನ ಅರೆಸ್ಟ್ ಮಾಡಿಸ್ತೀನಿ ಅಂತೆಲ್ಲ ಡಿಕೆಶಿ ಗುಡುಗಿದ್ದಾರೆ. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಅವರು ಗುಡುಗಿದ್ದು ಅಂದ್ರೆ ಆ ಫ್ಲೆಕ್ಸ್ ವಿಚಾರ ಏನು, ಯಾರ ಫ್ಲೆಕ್ಸ್ ಅನ್ನ ಹಾಕಿದ್ರು, ಅದನ್ನ ಹಾಕೋದಕ್ಕೆ ಯಾರ ಕಾರಣ ನೋಡೋಣ. ಇಂದು ಬೆಳಗ್ಗೆ ವಿಧಾನಸೌಧದ ಸಮ್ಮೇಳನ ಸಭಾಂಗಣಕ್ಕೆ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ನಲ್ಪಾಡ್ ಆಗಮಿಸಿದ್ರು. ಇನ್ನು ನಲ್ಪಾಡ್ ನೋಡಿದಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಫ್ಲೆಕ್ಸ್ ಹಾಕಿಸಿದ್ದು ಕೇಸ್ ಹಾಕ್ತೀನಿ ಅಂತ ನಲ್ಪಾಡ್ ಮೇಲೆ ಡಿಕೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವಿಧಾನಸೌಧದ ಸುತ್ತಮುತ್ತ ಫ್ಲೆಕ್ಸ್ ಹಾಕಿರೋದನ್ನ ಗಮನಿಸಿದಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಗರಂ ಆದ ಘಟನೆ ಇಂದು ನಡೆದಿದೆ. ಬಸನಗೌಡ ಬಾದಲ್ಲಿ ಪ್ರಮಾಣ ವಚನ ಸ್ವೀಕಾರ ಹಿನ್ನೆಲೆಯಲ್ಲಿ ಇಂದು ವಿಧಾನಸೌಧದ ಸುತ್ತಮುತ್ತ ಫ್ಲೆಕ್ಸ್ ಹಾಕಿಸಿ ಶುಭ ಕೋರಲಾಗಿತ್ತು. ಇದನ್ನ ಕಂಡು ಡಿಕೆ ಶಿವಕುಮಾರ್ ಅಸಮಾಧಾನಗೊಂಡು ಕರ್ನಾಟಕ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಮೊಹಮ್ಮದ್ ನಲ್ಪಾಡ್ಗೆ ವಾರ್ನಿಂಗ್ ನೀಡಿದ್ದಾರೆ. ಈ ರೀತಿ ಫ್ಲೆಕ್ಸ್ ಗಳನ್ನ ಹಾಕೋದಕ್ಕೆ ಅವಕಾಶ ಇರೋದಿಲ್ಲ, ಅದಕ್ಕೆ ಪರ್ಮಿಷನ್ ಇರೋದಿಲ್ಲ. ಹಾಗಿದ್ದರೂ ಕೂಡ, ಆ ವಿಷಯ ತಿಳಿದಿದ್ದರೂ ಕೂಡ ಈ ರೀತಿ ಫ್ಲೆಕ್ಸ್ ಗಳನ್ನ ಹಾಕ್ಸಿದ್ದಾರೆ. ಅಲ್ಲದೆ ಒಂದ್ ರೀತಿ ತುಂಬಾ ಇರಿಟೇಟೆಡ್ ಫೀಲ್ ಮಾಡ್ತಾ ಇರುವಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕಂಡವರ ಮೇಲೆಲ್ಲ ಸಣ್ಣ ಪುಟ್ಟ ವಿಷಯಕ್ಕೂ ಕೂಡ ಗರಂ ಆಗಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೀಗ ಸಿಎಂ ಸಿದ್ದರಾಮಯ್ಯ ಅವರು ಮೂಡಾ ಪ್ರಕರಣದಲ್ಲಿ ಸಿಲುಕಿಕೊಂಡಿರುವಂತಹ ವಿಚಾರಕ್ಕೆ ಬಹುಶಃ ಕೊಂಚ ಸಮಾಧಾನ ಆಗಿರಬಹುದು ಅವರಿಗೆ, ಅಥವಾ ಕೊಂಚ ನೆಮ್ಮದಿ ಅನಿಸಿರಬಹುದು. ಆದರೂ ಕೂಡ ಎಲ್ಲಾ ಸಾಧ್ಯತೆಗಳಿದೆ ಸಿಎಂ ಅವರು ಆ ಪ್ರಕರಣದಿಂದ ಹೊರಬರೋದಕ್ಕೆ. ಹೀಗಾಗಿ ಅಸಮಾಧಾನಗೊಂಡಂತಹ ಡಿಸಿಎಂ ಕಂಡವರ ಮೇಲೆಲ್ಲ ಸಿಟ್ಟು ಹೊರಹಾಕ್ತಾ ಇದ್ದಾರೆ ಅಂತ ಚರ್ಚೆಗಳು ಕೂಡ ಆರಂಭವಾಗಿವೆ.